होटल दोसे कैंप सिलिकॉन सिटी जनरा नेचुरल फूड कॉर्नर ब्रेकफास्ट कॉम्बो साउथ मिल्स कॉम्बो नॉर्थ मिल्स कॉम्बो सवियलो इष्ट पड़ुवंता जनरिगे हेली मार्सिद जागा सुंकेनहळ्ळिया हनुमान नगरदल्लिरुव ई दोसे कैंप होटल एल्ला शैलिया तिनिसुगळिगे तुंबाने फेमस बेंगळूरिन बेरे बेरे एरियाद जनरु इल्लिन वैरायटी डिश तिन्नोके वीकेंड्स हागू वीकडेस एरडन्नू लेक्किसदे इल्लिगे भेटि कोड्तारे इनो होटेल उद्यमदल्ले 25ಕ್ಕೂ ಹೆಚ್ಚು ವರ್ಷದ ಅನುಭವ ಹೊಂದಿದ ಜಿಎ ನಟರಾಜ್ ಶ್ರೀ ಮಾರುತಿ ದೋಸೆ ಕ್ಯಾಂಪ್ ಅನ್ನು ಮುನ್ನಡೆಸಿಕೊಂಡು ಬರ್ತಾ ಇದ್ದಾರೆ ಬೆಳಗ್ಗೆ 7 ಗಂಟೆಗೆ ಪ್ರಾರಂಭವಾಗುವ ಹೋಟೆಲ್ ರಾತ್ರಿ 10:30 ರವರೆಗೂ ಗ್ರಾಹಕರ ಸೇವೆಗೆ ಅಣಿಯಾಗಿರುತ್ತೆ ಬೆಳಗಿನ ತಿಂಡಿಗೆ ಬ್ರೇಕ್‌ಫಾಸ್ಟ್ ಕಾಂಬೋ ಇಡ್ಲಿ ಮಂಗಳೂರು ಬನ್ಸ್ ಕಾರಾಬಾತ್ ಕೇಸರಿ ಬಾತ್ ಚೌಚೌ ಬಾತ್ ಉದ್ದಿನ ವಡೆ ರವಾ ಇಡ್ಲಿ ರೈಸ್ ಬಾತ್ ಪೂರಿ ಸಾಗು ಶಾವಿಗೆ ಬಾತ್ ಹೀಗೆ ಸಾಕಷ್ಟು ವೆರೈಟಿಗಳು ಸಿಗುತ್ತೆ रुचि शुचि के जनर नंबिके के पात्र शाखेयल्ली केवल दक्षिण उत्तर भारतीय शैलिय आहारे नूडल्स गोबी मंचूरी पनीर मंचूरी मत्तितर आकर्षक रुचिकर चैनीस खाद्य लभ्य गरिगरियाद रोटी अदर जोतेगे रुचि रुचियाद दाल सागु पल्य सखत् टेस्टियागिरुत्ते दोसे कैंप गे नॉर्थ इंडियन कॉम्बो मील सवियलु बरुवर संख्ये अधिक इल्लिन रुचि सवितवरु रजा दिनगळल्ली कुटुंब समेत भेटी नीडुत्तारे चैनीस खाद्य सवियलु हत्तिरदल्लिरुव एल्ला कॉलेज विद्यार्थिगळु दाळे इरुत्तारे अल्लदे इल्ली तयारिसुव एल्ला अडुगेगू नंदिनी उपकरणगळन्ने बळसलागुत्ते विशेष कॉम्बो आफर मात्रवल्लदे इल्ली स्वीट्स मध्याह्न मील संजीय लघु उपहारक्के बोंडासु बज्जी मोसरु वडे हागे नॉर्थ इंडियन डिश गळल्ली रोटी विविध करी चाइनीस आइटम्स आदंतह नूडल्स कॉफी टी जोतेगे आइसक्रीम सिगुत्ते इल्ली तयारिसुव प्रतियोंदु अडुगेगू नंदिनी उपकरणगळन्ने बळसलागुत्ते गुणमट्ट हागू शुचित्वक्के आद्यतेयन्न कोडलागुत्ते होटेल मुंभागदल्लिये इल्ली पार्किंग व्यवस्थे इदे द्विचक्र हागू त्रिचक्र वाहन सवाररु होटेल मुंभागदल्लिये वाहनगळन्नु निल्लिसबहुदु जीए नटराज अवरु श्री मारुति दोसे कैंप जोते जोतेगे श्रीनगरदल्लिरुव एसएम कैटरिंग भर्जरी ऊट व्यवस्थेयन्नु कल्पिसिद्दारे कैटरिंग सर्विस गागि नीवु ओंदेरडु दिन मुंचितवागिये बेकाद रुचि रुचि अडुगेयन्न आर्डर कोट्टु माडिसिकोळ्ळबहुदु इन्नु नम्मल्लि आहारद गुणमट्ट मत्तु शुचि रुचिगे आद्यते नीडुत्तेवे अंतारे होटेल मालिकराद जीए नटराज मैडम कोरोना आदमे स्टार्ट 2020 का ओपन मैडम कोरोना आदमे फस्ट कोरोना कोलाज आगे वस्त ओपन मैडम यहाँ चेन रेस्पॉन्स मैडम बेरे होटल नमु कांबो है साउथ कांबो है नॉर्थ कांबो है चेन मैडम ओपनिंग मोम चेन अंदर मैडम मैडम क्वांटिटी क्वालिटी रीजनेबल इट्टिदीवि मैडम एल कड़ी नमु स्वल्प कमी इट्टिदीवि मैडम रेटेल कड़म चेन चेना हाँता हे नडसको ना इले केस मैडम हद्द वर्ष कुको यू डी रोटीजर सप्रेटे केस ओपन मीनि मैडम एल चेन मैडम एलू अदे वो तृप्ति एला नमें चेनाता अंतर अदे वो खुशी मैडम मैडम बेगे 7:30 गंटे सायंकाल 10 गंटे गंट इन बेगे नाश्ता है मध्यान ऊट है सायंकाल स्नैक्स कॉलेज हूँ पी जी हूँ और रीजनेबल रेटेला हिडको टाइमल आर मे ನಮ್ಮಪ್ಪ ದಿನ ಬೆಳಗ್ಗೆ ಬಂದು ಕಷ್ಟಪಡೋದನ್ನ ನಾನು ನೋಡಿದ್ದೆ ಈ ತರ ಈ ಪೊಸಿಷನ್ ಬಂದು ನಿಂತ್ಕೊಂಡಿ ಈ ತರ ಇಷ್ಟು ದೊಡ್ಡ ಹೋಟಲ್ ಮಾಡಬೇಕಾದ್ರೆ ತುಂಬಾ ಕಷ್ಟಪಡಬೇಕು ಹಾ ನನ್ನ ಫ್ರೆಂಡ್ಸ್ ಹೇಳ್ತೀನಿ ಬರ್ತಾರೆ ಯಾವಾಗಾದ್ರೂ ರೀಸನಬಲ್ ರೇಟ್ ಟೇಸ್ಟ್ ಅಂಡ್ ಪ್ರೈಸ್ ಈ ಹೋಟಲ್ ನೋಡ್ತಾರೆ ನನಗೆ ತುಂಬಾ ಖುಷಿ ಆಗುತ್ತೆ ನಮ್ಮಪ್ಪ ಇಷ್ಟು ವರ್ಷ ಕಷ್ಟಪಟ್ಟಿದ್ದಕ್ಕೆ ಅಂತ ಸಾರ್ಥಕ ಆದಂಗ ಅನ್ಸುತ್ತೆ ನನಗೆ ಒಂದತರ ಹೆಮ್ಮೆ ಆಗುತ್ತೆ ಇಷ್ಟು ದೊಡ್ಡ ಹೋಟಲ್ ನೋಡಿದ್ರೆ ನಮ್ಮ ಅಪ್ಪಂಗೆ ನಾವು ಮನೆ ಬಂದಾಗ ಅಪ್ಪಂಗೆ ಸ್ವಲ್ಪ ಮೀನ್ಸ್ ಹೊರಗಡೆ ಅಪ್ಪ ಹೊರಗಡೆ ಟೆನ್ಷನ್ಸ್ಗಿಂತ ಮನೆ ಹೋಗಿ ಟೆನ್ಷನ್ ಆಗ್ದಂಗೆ ಅಪ್ಪ ನಾವಂತ ಫ್ರೀಯಾಗಿ ನೋಡ್ಕೋತೀವಿ ನಮ್ಮ ಹೋಟ್ಲಲ್ಲಿ ಕಾಂಬೋಗಳು ಮಾಡ್ತೀವಿ ಅದು ನಾರ್ತ್ ಕಾಂಬೋ ಸೌತ್ ಕಾಂಬೋ ಅದು ತುಂಬ ಅದರಲ್ಲಿ ಅದರ ಮಸಾಲೆ ದೋಸೆ ಇಡ್ಲಿ ಇಡ್ಲಿ ವಡೆ ಅದೆಲ್ಲ ತುಂಬ ಒಂಥರ ಭರ್ಜರಿ ಊಟದ ಥರ ಇರುತ್ತೆ ಮತ್ತು ನಾರ್ತ್ ಕಾಂಬೋ
ಚೈನೀಸ್ ಇರುತ್ತೆ, ನಾರ್ತ್ ರೊಟ್ಟಿ ಕರಿ ಎಲ್ಲ ಇರುತ್ತೆ. ನಮ್ಮಲ್ಲಿ ಪೈನ್ ಆಪಲ್, ಕೇಸರಿ ಬಾತ್ ಸೇರಿದಂತೆ ನಾನಾ ವೆರೈಟಿ ಸ್ವೀಟ್ಸ್ ಕುರಿತಂತೆ ಸಾಕಷ್ಟು ವೆರೈಟಿಗಳನ್ನ ಇಲ್ಲಿ ತಯಾರಿಸುತ್ತೇವೆ ಅಂತಾರೆ ಹೋಟೆಲ್ ಮ್ಯಾನೇಜರ್. ನಮ್ಮ ಹೋಟೆಲ್ ಹೆಸರು ಬಂದು ಶ್ರೀ ಮಾರುತಿ ದೋಸಾ ಕ್ಯಾಂಪ್ ಅಂತ. ಇದು 2020 ಸ್ಟಾರ್ಟ್ ಆಯಿತು ಆಗಸ್ಟ್ 14ರಂದು. ನಮ್ಮ ಹೋಟ್ಲಲ್ಲಿ ಸ್ಪೆಷಲ್ ತಿಂಡಿ ಏನಂದರೆ ಬೆಳಗ್ಗೆ ಬಂದು ಪೈನಾಪಲ್ ಕೇಸರಿ ಬಾತು, ಖಾರ ಬಾತು, ಸ್ಪೆಷಲ್ NTR ಖಾರ ಬಾತು ಎಲ್ಲ ಇರುತ್ತೆ. ಹಾಗೂ ನಮ್ಮ ಹೋಟ್ಲಲ್ಲಿ ಸ್ಪೆಷಲ್ ಡಿಶಸ್ ಐಟಮ್ ಎಲ್ಲ ಬಂದು ದೋಸೆಲಿ ವೆರೈಟೀಸ್ ಆಫ್ ದೋಸೆ ಇದೆ, ಮೈಸೂರು ಮಸಾಲ, ಮಸಾಲ ಸೆಟ್ ದೋಸೆ, ಖಾಲಿ ದೋಸೆ, ಅದು ಬಿಟ್ಟರೆ ರವಾ ದೋಸೆ, ಅದು ಬಿಟ್ಟರೆ ರವಾನೆ ದೋಸೆ, ರವಾ ಮಸಾಲ. ಮೇನ್ ನಮ್ಮಲ್ಲಿ ಐಕಾನು ಡಿಶ್ ಬಂದು ದೋಸೆಯಲ್ಲಿ ಮೈಸೂರು ಮಸಾಲ. ಹಂಗೆ ಬಂದರೆ ಊಟ ಸೌತ್, ನಮ್ಮಲ್ಲಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಕಾಂಬೋ ಇರುತ್ತೆ. ಕಾಂಬೋ ಬಂದು 8 ರುಪೀಸ್ಗೆ ಇಡ್ಲಿ, ವಡ, ದೋಸೆ, ಮಿನಿ ಮಸಾಲ ದೋಸೆ, ಹಾಗೂ ಸ್ಪೆಷಲ್ ಕಾಫಿ ಟೀ 5 ಯಾವ್ದಾರ ಸಿಗುತ್ತೆ. ಅದು ಬಿಟ್ಟರೆ ಊಟ ಬಂದು ಸೌತ್ ಮೀಲ್ಸ್ ಊಟ ಇರುತ್ತೆ. ಅದು ಬಿಟ್ಟರೆ ನಮ್ಮಲ್ಲಿ ಚೈನೀಸಲ್ಲಿ ಮೇನ್ ಬಂದು ಚೈನೀಸ್ ಐಟಮ್ಸ್ ಇರುತ್ತೆ, ಫ್ರೈಡ್ ರೈಸು, ನೂಡಲ್ಸು, ಮಂಚೂರಿಯನ್ನು. ಅದರಲ್ಲಿ ಮೇನ್ ಡಿಶಸ್ ಬಂದು ಮಸೂರ್ ಚಿಲ್ಲಿ, ಪೆಪ್ಪರ್ ಡ್ರೈ ಐಟಮ್ಸ್ ಎಲ್ಲ ಮೂವಿಂಗ್ ಜಾಸ್ತಿ ಇರುತ್ತೆ. ಅದು ಬಿಟ್ಟರೆ ನಮ್ಮಲ್ಲಿ ಜಾಸ್ತಿ ವೆರೈಟೀಸ್ ಆಫ್ ಸ್ಟೂಡೆಂಟ್ಸು ಮತ್ತು ಸ್ಕೂಲ್ ಹುಡುಗರು ಮಾರ್ನಿಂಗ್ ಎಲ್ಲ ಬರೋದ್ರಿಂದ ಫ್ರೆಂಡ್ಲಿ ಆಗಿರುತ್ತೆ ರೇಟ್ ಎಲ್ಲ. ನಮ್ಮಲ್ಲಿ ಏನು ಅಂದರೆ ಮೇನ್ ಎಲ್ಲ ಬಂದು ಎಲ್ಲ ಪದಾರ್ಥಗಳನ್ನು ನಮ್ಮಲ್ಲೇ ಕ್ಯಾಟ್ರಿಂಗ್ ಇರೋದ್ರಿಂದ ನಮ್ದು ಏನು ಮಾಡ್ತೀವಿ, ಮೇನ್ ಡಿಶಸ್ ಎಲ್ಲ ನಾವೇ ರೆಡಿ ಮಾಡ್ಕೊತೀವಿ. ಮಸಾಲೆ ಐಟಮ್ ಆಗಿರ್ಬೋದು, 5 ಎಲ್ಲ ಫೆಸಿಲಿಟಿ ಏನೇನು ಬೇಕೋ ಇನ್ಕ್ಲೂಡಿಂಗು ರಾ ಮೆಟೀರಿಯಲ್ ತಂದು ಇಲ್ಲೇ ನಾವು ಮಾಡ್ಕೊತೀವಿ ಮಸಾಲೆ ಐಟಮ್ಸ್ ಎಲ್ಲ. ಹಾಗೂ ನಮ್ಮಲ್ಲಿ ಮೇನು ಬಂದು ಸಂಡೇ ಮತ್ತು ಸಂಡೇ ಸ್ಪೆಷಲ್ ಏನು ಅಂದರೆ ಬೆಳಗ್ಗೆ ದೋಸೆಗೆ ಮತ್ತು ಪುರಿಗೆ ಇಕ್ಕಿದ ಬೇಳೆ ಕರಿ ಇರುತ್ತೆ, ಹಾಗೂ ರೋಟಿ ಕರಿಗೆಲ್ಲ ಸ್ಪೆಷಲ್ ಬನ್ನಿ ಬಟರ್ ಮಸಾಲ ಗ್ರೇವಿ ಇರುತ್ತೆ. ಹಾಗೂ ನಮ್ಮಲ್ಲಿ ಮೇನ್ ಡಿಶಸ್ ಎಲ್ಲ ಬಂದು ಬೆಳಗ್ಗೆ ಭಾನುವಾರ ಬೆಳಗ್ಗೆ ಎಲ್ಲ ಪೈನಾಪಲ್ ಕೇಸರಿ ಬಾತು ಮತ್ತು NTR ಖಾರ ಬಾತು ಎಲ್ಲ ಇರುತ್ತೆ. ಹಾಗೆಯೇ ಇಲ್ಲಿಗೆ ಭೇಟಿ ಕೊಟ್ಟಂತಹ ಜನರು ರುಚಿಯಾದ ಆಹಾರವನ್ನು ಸವಿದು ತಮ್ಮ ರಿವ್ಯೂ ಕೊಟ್ಟಿದ್ದು ಹೀಗೆ. ಅಂದಹಾಗೆ ಈ ಹೋಟೆಲ್ ಕಾಲೇಜ್ ಸ್ಟೂಡೆಂಟ್ಸ್ಗಳ ಅಡ್ಡ ಕೂಡ ಹೌದಂತೆ. ರಾಜು, ನನಗೆ ಸುಮಾರು ಒಂದು 40 ವರ್ಷದಿಂದ ಪರಿಚಯ ಇದೆ. ಅವರು ನಮಗೆ ಉಪಾರದರ್ಶಿನಿ ರೋಟಿಗಾರಿದ್ರಲ್ಲ, ಅಲ್ಲಿಂದನೂ ಪರಿಚಯ. ಮತ್ತು ಅವರೇ ಸ್ವತಂತ್ರವಾಗಿ ಮಾಡಾದಮೇಲೆ ಬಂದಿದ್ದಾರೆ. ನಾವು ಯಾವುದೇ ಫಂಕ್ಷನ್ ಇರಲಿ, ನಮ್ಮ ಮನೆಯಲ್ಲಿ ಚಿಕ್ಕದಿರಲಿ, ದೊಡ್ಡದಿರಲಿ, ಮದುವೆದಿರಲಿ, ಯಾವುದೇ ಇರಲಿ, ಎಲ್ಲ ಅವ್ರಿಗೆ ಕೊಡೋದು. ರುಚಿ ಮತ್ತು ಶುಚಿ ಎರಡೂ ಅಚ್ಚುಕಟ್ಟಾಗಿದೆ, ಜೊತೆಗೆ ನಮಗೆ ಬೆಲೆನೂ ಎಟ್ಕುತ್ತೆ. ಮತ್ತು ನೀವು ಯಾವುದೇ ಆರ್ಡ್ರ್ ಕೊಟ್ಟರು ಬರ್ತಾರೆ, ತುಂಬ ಚೆನ್ನಾಗಿ ನೋಡ್ತಾರೆ, ಸರ್ವಿಸ್ ಮಾಡ್ತಾರೆ, ಎಲ್ಲನೂ ಬಿಸಿ ಬಿಸಿ ಬಡಿಸ್ತಾರೆ, ಅಚ್ಚುಕಟ್ಟಾಗಿ ಮಾಡಿಕೊಡ್ತಾರೆ. ನಿಜ ಹೇಳಬೇಕು ಅಂದರೆ ಒಂಥರ ತುಂಬ ಚೆನ್ನಾಗಿದೆ ಇದು. ಆ ರೀತಿ ಬೇರೆ ಕಡೆಗೂ ಇಲ್ಲಿಗೂ ತುಂಬ ಫ್ರೇಮ್ಲೆಟ್, ನಮಗೆ ಮಸಾಲೆ ದೋಸೆ, ಜಾಮೂನು, ಮತ್ತೆಲ್ಲ ತಿಂಡಿನೂ ಚೆನ್ನಾಗಿದೆ. ಓಕೆ, ರವೆ ಇಡ್ಲಿ, ಮತ್ತು ಪ್ರತಿಯೊಂದೂ ಬಿಸಿ ಬಿಸಿ ಕೊಡ್ತಾರೆ. ಹಾಂ, ಕಾಂಬೋನು ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ಕಾಂಬೋ ತೊಗೊಂಡಿದ್ದೀನಿ, ಕಾಂಬೋನು ತುಂಬ ಚೆನ್ನಾಗಿದೆ. ಏನಂದರೆ ಯಾರೇ ಆಗಲಿ ಇಷ್ಟು, ನಾನು ಹೇಳ್ತೀನಲ್ಲ, ಬೆಂಗಳೂರು ಸೌತಲ್ಲಿ ಈ ಥರ ಹೋಟ್ಲು 16 ಅದರಲ್ಲಿ ಇದು ಒಂದಿದೆ. ಬೆಂಗಳೂರು ಸೌತ್ ಬಿಟ್ಟಮೇಲೆ ಬೇರೆ ಎಲ್ಲೂ ಈ ಥರ ಸಿಗೋದಿಲ್ಲ. ಕಾಫಿ ಆಗಲಿ, ತಿಂಡಿ ಆಗಲಿ, ಎಲ್ಲನೂ ಅಲ್ಲಿ. ಆಮೇಲೆ ಇಲ್ಲಿ ಸ್ಟಾಫು ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೋತಾರೆ, ಚೆನ್ನಾಗಿ ಮಾತಾಡ್ತಾರೆ, ಸಮಾಧಾನವಾಗಿರ್ತಾರೆ. ಅದು ಭಾಳ ಮುಖ್ಯ ನಮಗೆ. ತುಂಬ ಟೈಮ್ ಬಂದಿದೆ, ಒಳ್ಳೆ ಕ್ವಾಂಟಿಟಿ, ಕ್ವಾಲಿಟಿ ಮತ್ತು ಟೇಸ್ಟು ಚೆನ್ನಾಗಿದೆ. ಓವರಾಲ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಯಾವಾಗಲೂ ಬರ್ತೀವಿ ನಾವೆಲ್ಲ, ಇಲ್ಲೇ ಪಿ ಜಿಯಲ್ಲಿರೋರು, ಯಾವಾಗಲೂ ಇಲ್ಲೇ ಬರೋದು ನಾವು ತಿನ್ನೋಕ್ಕೆಲ್ಲ. ಕ್ವಾಂಟಿಟಿ ಅಂತೂ ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ತುಂಬಾ ತುಂಬ ಚೆನ್ನಾಗಿದೆ. ಎವ್ರಿ ಸಂಡೇ, ಎವ್ರಿ ಒನ್ಸ್ ಇನ್ 3 ನಮ್ಮ PG ಇಲ್ಲೇ ಹಿಂದೆ ಇರೋದು. ನಮ್ಮೆಲ್ಲ ಗೋ ಟು ಸ್ಪಾಟ್ ಇಲ್ಲೇ, BMS ಅವರೆಲ್ಲ, ನಾವು ಗೋ ಟು ಸ್ಪಾಟ್ ನಮ್ಮದಿದೆ. ಯೂಶಲಿ ಆ ಥಾಲಿ ಕೊಡ್ತಾರೆ, ಅದು ನನ್ನ ಫೇವ್ರೇಟು. ಆದರೆ ಇದೂ ತುಂಬ ಚೆನ್ನಾಗಿ, ಆಲೂ ಪರೋಟ ತುಂಬ ಚೆನ್ನಾಗಿರುತ್ತೆ. ಸಿಂಗಲ್ಲು, ಫ್ರೆಂಡ್ಸು, ಎಲ್ಲರೂ ನಮ್ಮದು ಚೆನ್ನಾಗಿದೆ. ಕ್ವಾಲಿಟಿ ಕ್ವಾಂಟಿಟಿ ಎರಡು ಜಾಸ್ತಿನೇ ಇದೆ. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ಕ್ವಾಂಟಿನೂ ಎನಫ್ ಕೊಡ್ತಾರೆ, ಹೊಟ್ಟೆ ತುಂಬ ಕೊಡ್ತಾರೆ. ದೇ ಹ್ಯಾವ್ ಅ ಫಿಕ್ಸ್ ಬ್ರೇಕ್ಫಾಸ್ಟ್, ಲಂಚ್ ಮೆನ್ಯೂ, ಆ್ಯಂಡ್ ಈವನ್ ಡ್ಯೂರಿಂಗ್ ಸ್ನಾಕ್ ಟೈಮ್ಸ್ ದೇ ಪ್ರೊವೈಡ್ ಪ್ರಿಟಿ ಗುಡ್ ಟೀ. ಸೊ ಸಮಟೈಮ್ಸ್ ಆಫ್ಟರ್ ಕಾಲೇಜ್ ವೆನ್ ಐ ಫೀಲ್ ಲೈಕ್ ಹ್ಯಾವಿಂಗ್ ಫುಡ್, ಐ ಕಮ್ ಟು ದೋಸಾ ಕ್ಯಾಂಪ್. ಈವನ್ ಇನ್ ದ ಮಾರ್ನಿಂಗ್ಸ್ ಬಿಫೋರ್ ಕ್ಲಾಸಸ್ ವೆನ್ ಐ ವಾಂಟ್ ಟು ಹ್ಯಾವ್ ಬ್ರೇಕ್ಫಾಸ್ಟ್, ಐ ಕಮ್ ಹಿಯರ್ ಆ್ಯಂಡ್ ಹ್ಯಾವ್ ಬ್ರೇಕ್ಫಾಸ್ಟ್ ಗೋ ಟು ಕ್ಲಾಸ್. ಒಟ್ಟಾರಿಯಾಗಿ ನೀವೇನಾದರೂ ಸುಂಕೇನಹಳ್ಳಿ ಹನುಮಂತನಗರ ಬುಲ್ ಟೆಂಪಲ್ ಹತ್ತಿರ ಭೇಟಿ ಕೊಟ್ಟರೆ ಇಲ್ಲಿ ಸಿಗುವ ಚೈನೀಸ್ ಫುಡ್, ಜ್ಯೂಸ್, ಚಾಟ್, ಸ್ಟಾರ್ಟರ್ಸ್, ಮಿಲ್ಕ್ ಶೇಕ್ಸ್, ಡೆಸರ್ಟ್ಸ್, ವೆರೈಟಿ ರೈಸ್, ಐಸ್ ಕ್ರೀಮ್, ಸ್ನಾಕ್ಸ್, ಬಿವರೇಜಸ್, ಸೌತ್ ಇಂಡಿಯನ್ನಲ್ಲೇ ಇಡ್ಲಿಯಲ್ಲೇ ಸಾಕಷ್ಟು ವೆರೈಟಿ, ದೋಸೆಗಳಲ್ಲಿ ಹಲವು ವೆರೈಟಿ, ರೈಸ್ ಪಾತ್ನಲ್ಲೇ 10 ಹೆಚ್ಚು ವೆರೈಟಿ, ರೋಟಿ ಮತ್ತು ಮೀಲ್ಸ್, ನಾರ್ತ್ ಸೌತ್ ಸೇರಿದಂತೆ ವಿವಿಧ ಕಾಂಬೋಗಳನ್ನು ಟೇಸ್ಟ್ ಮಾಡೋದನ್ನು ಮಿಸ್ ಮಾಡಬೇಡಿ.